ಪಾಂಚಾಲಿ, ಕಳೆದು ಹೋದ ದುಃಖದ ದಿನಗಳನ್ನು ಹಗಲಿರಲು ನೆನೆದು ಏಕೆ ನಿನ್ನ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ಬಹುದಿನದ ಚಿಂತೆಯು ದೂರವಾಗುವ ಕಾಲ ಸನ್ನಿಹಿತವಾಗುತ್ತಿರುವುದು. ಪಾಂಚಾಲಿ, ಶಾಂತಳಾಗು ದ್ರೌಪದಿ, ಶಾಂತಳಾಗು. ಏನೇನು ಬಿಟ್ಟಿಲ್ಲವ ನಿನ್ನ ಹುಟ್ಟುತನದ ಪ್ರಾಂತಿ ಗುಡಿಯಂದು ಕಟ್ಟವರದೇ ಗುಡೇನು ಬಲಿ ಉಳ್ಳ ಪಂಡವರು ಅಷ್ಟ ದಾಯಾದಿಗಳು ಎಲುಬುಗಳನ್ನು ತುಂಡರಿಸದೆ ಬಿಡುವನು. ಮರನು ಒದಿಸಿದನು ಅದ ಮರನು ಒದಿಸಿದನು ಕರೆಯೊಂದರದು ದುರ್ಹಂಕಾರದಿ ಕರೆಯೊಂದರದು ದುರ್ಹಂಕಾರ ಪರಿಗಮನ ತಕ್ಕಿನಿಂದಲೂ ಬರಬಲ ಅದ ಮರನು ಅನುಜರಂಬವ ಅನುಜರಂಬವ ಅತ್ತರ ಎಲ್ಲದ ಸತ್ಯದ ಗಿರಿವರ ಕೊಂಡುಗಳು ಅನುಜರಂಬವ ಅತ್ತರ ಎಲ್ಲದ ಸತ್ಯದ ಗಿರಿವರ ಕೊಂಡುಗಳು ಭಕ್ತರೆಲ್ಲವ ಭಕ್ತಿ ದಿನವನ್ನಾಯವ ಬಿಡಿಸಲು ಭಕ್ತರೆಲ್ಲವ ಭಕ್ತಿ ದಿನವನ್ನಾಯವ ಒದಗಿಸಿದ ಭಕ್ತಸದ ರಕ್ಷಿಸದ ಸಕ್ಕರೆ ಮಣ್ಣು ಮುಕ್ತಿಸದ ರಣದೊಳಗೆ ರಕ್ಷಿಸದ ಸಕ್ಕರೆ ಮಣ್ಣು ಮುಕ್ತಿಸದ ರಣದೊಳಗೆ ತಲೆಯ ಪತ್ನಿಯ ಗರ್ಭದ ಜರಿತು ತಲೆಯ ಪತ್ನಿಯ ಗರ್ಭದ ಜರಿತು ದುರಾತ್ಮನ ಒಡಲನ ಬಗೆದು ಆತ ಬರದ ಒದಿಸಿದನು ಸರಿಯೊಂದರದು ಸರಿಯೊಂದರದು ದುರಾಲ್ಕೋರು ಹರಿದಬಲ ಭಕ್ತಿ ಹೊರತುಲ ಆದ ಮರದ ಹೊರತುಲ ಆದ ಮರದ ಹೊರತುಲ ಆದ ಮರದ ಜಗಲು ನಾಡಿದನು. ಅಗ್ರಜ ನಿಮ್ಮ ಚಿತ್ತನ್ನು ಅತಿಸುತ್ತಿಲ್ಲವೇ ನನ್ನ ಪ್ರಸನ್ನ ಸರ್ಪವೊಂದು ಕಾಡಿನ ಭೀಕರ ವಾಸ ಕೈಲಾಗದ ಏಡಿಗಳಂತೆ ಮುಗಿಸುತ್ತಾಯ್ತು ವಾಸ. ಇವುಗಳು ಒಂದೇ ಸರಿಸಿಕೊಳ್ಳ ಅಂದರೆ ನಿಜವಾಗಿಯೂ ಬಲಿಡ್ಡರೆ ಹಾಕಿದ್ದರೆ ಕಾಟ ಧಿಕ್ಕಾರವಾಗಿ ಬಂದವರ ಬಲ ರಕ್ತವನ್ನು ಹರಿಯದೇ ಬಿಟ್ಟಿವೆ. ಕರಳಕವರವರನ್ನ ಮರಣಗೊಳಿಸದೆ ಬರೆಯಲರಲ ಬಿಡದನೆ ಕರಳಕವರವರನ್ನ ಮರಣಗೊಳಿಸದೆ ಬರೆಯಲರಲ ಬಿಡುವನೆ ಕಣದವರ ರಕ್ತಪಾನ ಮಾಡದಿರುವನೆ ಕಣದವರ ರಕ್ತಪಾನ ಮಾಡದಿರುವನೆ ಹದಿಯ ಮುಡಿಯ ಮೊಟ್ಟೆದವನ ಮೆಟ್ಟಿಕೊಳ್ಳುವೆ ಪದದಿ ಮೆಟ್ಟಿಕೊಳ್ಳುತ್ತಾರೆ ಹದಿಯ ಮುಡಿಯ ಮೆಟ್ಟಿದವನ ಮೆಟ್ಟಿಕೊಳ್ಳುವೆ ಪದದಿ ಮೆಟ್ಟಿಕೊಳ್ಳುವೆ ಕರ್ಮನಿ ತಲೆಯ ತಟ್ಟಿದವನ ಕೊಟ್ಟಿಕೊಳ್ಳುವೆ ಅದ ಕೊಟ್ಟಿಕೊಳ್ಳುವೆ ಕೊಟ್ಟಿದವನ ಕೊಟ್ಟಿಕೊಳ್ಳುವೆ ಕದಲ್ ಕೊಟ್ಟಿಕೊಳ್ಳುವೆ ಕೊಟ್ಟಿಕೊಳ್ಳುವೆ ಕದಲ್ ಕೊಟ್ಟಿಕೊಳ್ಳುವೆ ಕರಲ ಕೌರವರನ್ನು ಮರಣಗೊಳಿಸದೆ ಕರೆಯಲವರ ರಕ್ತಪಾನ ಮಾಡದಿರುವನೆ ಕಣದೊಳವರ ರಕ್ತಪಾನ ಮಾಡದಿರುವನೆ. ಸಹೋದರ ಭೀಮಸೇನ, ನಿನ್ನ ಹೃದಯದ ಅಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವು ನಾನು ಬಲ್ಲೆ ಸಹೋದರ. ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ಅರ್ಜುನನು ಸಮಾಚಾರವನ್ನು ತಂದಿರುವನು. ಇನ್ನೇನೋ ಪರಮಾತ್ಮನ ಆಗಮನವೂ ಆಗುವುದು. ಶ್ರೀಕೃಷ್ಣ ಪರಮಾತ್ಮನು ಬಂದ ನಂತರ ನಮ್ಮ ಮುಂದಿನ ವಿಚಾರವನ್ನು ಆಲೋಚಿಸೋಣ. ಶಾಂತನಾಗು ಸಹೋದರ, ಶಾಂತನಾಗು. ಹೇ ಕೃಷ್ಣ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ದೇವ ಇದು ನಿನ್ನ ಲೀಲೆ, ದೇವ ಇದು ನಿನ್ನ ಲೀಲೆ. ದೇವ ಭುವ
ಭುವನೈಕ್ಯ ಶ್ರೀ ಗೋಪಾಲ ದೇವ ಇದು ನಿನ್ನ ಲೀಲೆ. ನಂದಕುಮಾರ ನವನಿತ ಚೋರ ನಂದಕುಮಾರ ನವನಿತ ಚೋರ ವಂದಿಪೆ ಸುರ ನರ ಜಯ ಮುರಳೀಧರ. ವಂದಿಪೆ ಸುರ ನರ ಜಯ ಮುರಳೀಧರ. ರಾಧಾರಮಣ ವಿಮಲಾಭರಣ ರಾಧಾರಮಣ ವಿಮಲಾಭರಣ ಅಮರ ಜನಾರ್ದನ ಶ್ರೀ ಗೋಪಾಲ. ಅಮರ ಜನಾರ್ದನ ಶ್ರೀ ಗೋಪಾಲ ದೇವ ಇದು ನಿನ್ನ ಲೀಲೆ. ದೇವ ಭುವನೈಕ್ಯ ಶ್ರೀ ಗೋಪಾಲ ದೇವ ಇದು ನಿನ್ನ ಲೀಲೆ. ಇದು ನಿನ್ನ ಲೀಲೆ ಮುಕುಂದ. ಪರಮಾತ್ಮ, ಈ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿ ಬಂದೆಯ ದೇವ. ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದುದು, ಅನನ್ಯವಾದುದು ಪರಮಾತ್ಮ. ಧರ್ಮನಂದನ, ನನ್ನೊಂದು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ. ನಿಮಗೆ ಧರ್ಮಸಮ್ಮತವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಆ ಸ್ಥಿರವಾದ ರಾಜ್ಯದಾಸೆಗಾಗಿ ಅಪಾರ ಪ್ರಜಾಕೋಟಿಯನ್ನು ಬಂಧು ಬಾಂಧವರನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತವಾದ ರಕ್ತವನ್ನು ಭರತ ಭೂಮಾತೆಯ ಶಿರದಲ್ಲಿ ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ? ಹೇಳು ಕೃಷ್ಣ, ಹೇಳು. ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ದ್ರೌಪದಿ ಸಮರವನಲ್ಲನೆಯ ಸಮರವನಲ್ಲನೆಯ ಕಮಲಾಕ್ಷ ಸಮರವನಲ್ಲನೆಯ ಜಲದ ಬಬ್ಬಳಿಯಂತೆ ಸಿರಿಭೋಗ ನಶ್ವರ ಜಲದ ಬಬ್ಬಳಿಯಂತೆ ಸಿರಿಭೋಗ ನಶ್ವರ ವಿಮದನ್ವಯ ಆಶಾಶ್ವತ ನರ ಜನ್ಮ ವಿಮದನ್ವಯ ಆಶಾಶ್ವತ ನರ ಜನ್ಮ ವಿಮದನ್ವಯ ಆಶಾಶ್ವತ ನರ ಜನ್ಮ ಸಮರವನಲ್ಲನೆಯ ಪರಮಾತ್ಮ ಕರೆಯದುರಾಸೆಗೆ ಕಾಳಗ ಬಯಸೆ ನರಹತ್ಯೆಗೆ ನಾಂ ಗುರಿಯಾಗುವುದೇ ಕುರುಬಾಂಧವರ ಶವಗಳ ಕಾಂಬುದೇ ದರೆಯದುರಾಸೆಗೆ ಕಾಳಗ ಬಯಸೆ ನರಹತ್ಯೆಗೆ ನಾಂ ಗುರಿಯಾಗುವುದೇ ಕುರುಬಾಂಧವರ ಶವಗಳ ಕಾಂಬುದೇ ಹೆಣ್ಣೋ ಒಂದೋ ಮಣ್ಣಿಗೋಸ್ಕರ ಹೆಣ್ಣೋ ಒಂದೋ ಮಣ್ಣಿಗೋಸ್ಕರ ಹಿಂದೆ ಅನೇಕರು ಒಡೆದಾಡಿ ಹೊಡಿದರು ಪರಮಾತ್ಮ ಹಿಂದೆ ಅನೇಕರು ಒಡೆದಾಡಿ ಮಡಿದರು ಭರತ ಭೂಮಿಯನ್ನು ಯಾರಾಳಿದರು
ಭರತ ಭೂಮಿಯನು ಯಾರಾಳಿದರು ಸರಿ ಸಮರವನಲ್ಲನೆಯ ಕಮಲಾಕ್ಷ ಜಲದ ಬಬ್ಬಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನಲ್ಲನೆಯ ಕಮಲಾಕ್ಷ ಸಮರವನಲ್ಲನೆಯ ಯದುಪತಿ ಪರಮಾತ್ಮ, ನನ್ನಿಂದ ಮಾತ್ರ ಜೀವಿಗೂ ನೋವಾಗುವುದನ್ನು ನಾನು ಸಹಿಸಲಾರೆ. ನೀನು ದುರ್ಯೋಧನನ ಸಭೆಗೆ ಹೋಗಿ ಹೇಗಾದರೂ ಮಾಡಿ ಸಂಧಿಗೆ ಸಮ್ಮತಿಸುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆಯಿದೆ. ಹಾ ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವು ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತಕ್ಕೆ ಅಡ್ಡರಾಗಿರುವ ಹಕ್ಕದೆಂಬ ಧರ್ಮದ ಪಟ್ಟು ಹೊಲಸಿ ನಿಂತಿದೆ. ಅದನ್ನು ಭೇದಿಸಿ ಮುಂದೂಡವೆಂದರೆ ಹಕ್ಕದ ನಮ್ಮ ಮಮಕಾರದ ಪಟ್ಟು ನಮ್ಮನ್ನು ಮೊಮ್ಮರರು ಬೆಳಗುತ್ತಿಲ್ಲ. ಈ ನಮ್ಮ ಹೇಳಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಓಹೋ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಇನ್ನು ಅರ್ಜುನ? ವಾಸುದೇವ, ಅಗ್ರಜನ ಮಾತನ್ನು ಅನುಮಾನಿಸಿ ನಮ್ಮನ್ನೇಕೆ ಜೀವ ಹಾಕೊಳ್ಳುವೆ. ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬರುತ್ತಿಲ್ಲ. ನಮ್ಮ ಜನ್ಮಕ್ಕೆ ಪಾರ್ಥ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆಯೇ ಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದರು ಎಂದರೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗದಿರುವರೆ. ತಂಗಿ ಅಗ್ನಿಸುತೆ, ದ್ರೌಪದಿ, ಏಕಮ್ಮ ಚಿಂತಾಕ್ರಾಂತಳಾಗಿರುವೆ. ಈ ನಿನ್ನ ಪತಿಗಳ ಇವರ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೇ? ಮಾಡದಿಗಾದ ಅಪಮಾನದ ಕಡೆಗೆ ಲೇಷ ಮಾತ್ರವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ನ್ಯಾಯಸಮ್ಮತವೆಂತಲೂ ಹೇಗೆ ಹೇಳಲಿ ಅಣ್ಣ, ಹೇಗೆ ಹೇಳಲಿ? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡಿದರು ತೋರದಿ ತೋರದಿ ಕರುಣ ಕೃಷ್ಣ
ಧರ್ಮರಾಯ, ಧರ್ಮವಿದ್ದು ಹಂಬಲಿಸುತ್ತ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭುಗಳು. ಇವರ ಅಭಿಪ್ರಾಯವು ಧರ್ಮ ಸಮ್ಮತ, ನ್ಯಾಯ ಸಮ್ಮತ, ಲೋಕ ಸಮ್ಮತ. ಇವರು ನನ್ನ ಪತಿ ಇಲ್ಲವಣ್ಣ, ಇಲ್ಲ. ಇನ್ನು ಭೀಮಸೇನ ಬಂಡಿಗಳನ್ನು ತಿನ್ನುತ್ತಿದ್ದ ಬಂಡವಕನನ್ನೇ ಕೊಂದ ದೋರ್ದಂಡ ಭೀಮಸೇನ. ನಿನಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸುಟು ಕೈಯಲ್ಲಿ ಸೌಟನ್ನು ಹಿಡಿಯಿರಿ. ಇವರು ಈ ಪಾಂಚಾಲಿಯ ಪತಿ ಅಣ್ಣ. ಇನ್ನು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಶ್ವೇತವಾಹನ, ಬೀಭತ್ಸು, ವಿಜಯ, ಜಿಷ್ಣು, ಸವ್ಯಸಾಚಿ, ಧನಂಜಯ, ದಶನಾಮಧೇಯ, ಪರಮೇಶ್ವರನನ್ನು ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಮಹಾಪರಾಕ್ರಮಿ. ಏಕೆ ಬೇಕು ಈ ಗಾಂಡಿ? ಅದನ್ನು ಬಿಸುಟು ಕೈಗಳಿಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಇವರು ಈ ಪಾಂಚಾಲಿಯ ಪತಿ ಅಣ್ಣ. ಇವರಾರು ನನ್ನ ಪತಿಗಳಲ್ಲ ಅಣ್ಣ, ಇವರಾರು ನನ್ನ ಪತಿಗಳಲ್ಲ. ನನ್ನ ಭಾಗದ ಮೃತ್ಯು ಸ್ವರೂಪ. ನಿನ್ನೊಬ್ಬನ ಆಜ್ಞೆ ಆದರೆ ಸಾಕಣ್ಣ. ನಾನೇ ರಣಚಂಡಿಯಂತೆ ರಣಾಂಗಣಕ್ಕೆ ಪ್ರವೇಶಿಸಿ ನನ್ನ ಮುಡಿಗೆ ಕೈ ಹಾಕಿದವನ ಒಡಲೆ ಸೀಳಿ ಅವನ ಬಿಸಿನೆತ್ತರದಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳುತ್ತೇನೆ. ಇಲ್ಲವಾದರೆ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲಿ ಬಿದ್ದು ಪ್ರಾಣ ತ್ಯಾಗ ಮಾಡಿಕೊಳ್ಳುವರು ಅಣ್ಣ, ಪ್ರಾಣ ತ್ಯಾಗ ಮಾಡಿಕೊಳ್ಳುವರು. ಈಗ ಚೆನ್ನಾಯಿತು. ಈ ಸಹಜರ ಇವರ ಅಭಿಪ್ರಾಯವೇ ಒಂದು, ಈ ನನ್ನ ತಂಗಿ ದ್ರೌಪದಿಯ ಅಭಿಪ್ರಾಯವೇ ಬೇರೊಂದು. ಹಾ, ಅಲ್ಲವೇ ಭೀಮಸೇನ? ಅವಳು ಹೇಳಿದಂತೆ ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗಾಯಿತಲ್ಲ ಎಂದೇನಷ್ಟೆ. ಅವಳು ಹೇಳಿದಂತೆ ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಬಹಳ ಚೆನ್ನಾಗಿ ಕೇಳಿದೆ. ಅದರಿಂದ ಆಗೋದಾದ್ರೆ ಏನು ಪ್ರಯೋಜನ ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೆ ಒಂದೂ ತಿಳಿಯದಲ್ಲೇ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿನ್ನ ಮುಖ್ಯ ಕರ್ತವ್ಯವಲ್ಲವೇ? ಯಾಕೆ ಇನ್ನುಳಿದ ನಾಲ್ವರು ಇವಳ ಪತಿಗಳಲ್ಲವೇನು? ಅದನ್ನು ಅವರವರೇ ಬಗೆಹರಿಸಿಕೊಳ್ಳಲಿ. ಅದಕ್ಕೂ ಈ ಭೀಮನಿಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಅಬ್ಬಾ, ಸಂಬಂಧವಿಲ್ಲದೆಯೇ ಅಂದು ಕುರುಸದೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟಿಸುವೆನೆನು ಗನಗದ ದಂಡದಿಂದ ದುರ್ಯೋಧನನ ತೊಡೆಯ ಕುಡಿಗಟ್ಟುವೆನೆನು ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಿಂಬ ಮನೋಹರ ಈ ನಿನ್ನ ಕಂಟಕದ ಬೆರೆ ನೋಡಿ ಕಣ್ಣೀರು ಕರೆದಿಲ್ವಲ್ಲವೇ? ಈ ನಿನ್ನ ಕಮ್ಮರಿಯ ಬದಲಾಗಿ ಹಾಗೆ ಎಣ್ಣೀರ ಕಣ್ಣಲ್ಲಿ ತಾತ್ನ ಬಿಡಿಯೋ. ಕಮ್ಮರಿಯ ಕಾಲನಿಗೆ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕಲಗೆ ಸಮುದ್ರವಾಗಿ ದುರ್ಯೋಧನ ದುಶ್ಯಾಸನ ಎಂಬ ದುಷ್ಟ ಕೀಟಗಳನ್ನು ತೆಗೆದು ಪಡೆಗಟ್ಟುವನ ಪಾತಕ ದುರ್ಯೋಧನ ತೊಡೆಯನ್ನ ತುಪ್ಪದ ಸುಜೆ ಕಟ್ಟಿಸಿದ ನೀ ಬೆಚ್ಚಿದ ಮುಡಿಯನ್ನ ಪಡೆದಿರ ನಿಯತೆಯ ಬರ್ತಾನ ಈ ನಿನ್ನ ಕಡೆ ಅಭಿಪ್ರಾಯವನ್ನ
ಯಾಡಿಗಲ ಯಾಡಿಗಲ ತಮ್ಮನ ತಲೆಗಳನ್ನು ಕರೆದು ರಣದಾತಿರಿಸಿಕೊಳ್ಳುವೆ ರಣದಾತಿರಿಸಿಕೊಳ್ಳುವೆ. ಸಂಜೀವ್, ಪಡುಕೌರವರ ಗೊಂಡಿಗೆ ಸೇಲೆ ಭೀಮಸೇನ, ಈಗ ಸಮಾಧಾನವೇ? ಮೋದಗಳಂತೆ ಅರ್ಪಣಿಸ ಮೋದಗಳಂತೆ ಅರ್ಪಣಿಸ ಸೇವನಗಳ ಅರ್ಪಣಿಸ ಈಗ ಸಮಾಧಾನವಾಯಿತೆ? ಕಲ್ಪದಿಂದ ಮೇಲೆ ಕಾಲಗಳನ್ನು ತಿಳಿದ ಜರುಗಿಸಿದ ಕಪ್ಪಳಿಸಿದೆ. ಭೀಮಸೇನ, ದುಷ್ಟತಾಯಾದಿಗಳ ಖಂಡ ಹೆಲಬುಗಳನ್ನು ಝಂಡಿಗಳಿಗೆ ಔತಣವ ಮಾಡದೆ ಬಿಡವೆ. ಪರಮಾತ್ಮ ಭೀಮಸೇನ, ಈ ಸಂಧ್ಯೆ ನಿರಾಕರಿಸಲು ಬಿಡು. ಭೀಮಸೇನ, ಭೀಮಸೇನ. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕರಿಸಿದ್ರೆ ಅದರ ವಿಷವು ಅಮೃತವಾಯಿತೆ. ಮರೆತೇಕೆ? ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನು ಉಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿ. ಈಗ ಸಮಾಧಾನ? ಪಾಲಾಕ್ಷಣಂ ಮೆಚ್ಚಿಸಿ ಪಡೆಯಲೇ ಪಾಶುಪತಾಸ್ತ್ರಂ. ಪಾಲಾಕ್ಷಣಂ ಮೆಚ್ಚಿಸಿ ಪಡೆಯಲೇ ಪಾಶುಪತಾಸ್ತ್ರಂ. ವಿಧ ವಿಧಾಸ್ತ್ರ ಪ್ರಯೋಗದೆ ಗಳಿಸಿದೆನ ವಿಜಯನೆಂಬ ಬೆಸರ. ಈಗ ಹರಿಗಳ ತಗೈಯಲ್ ಅಮಿತೋ ಸಾವಿಂದಿಯ. ಹರಿಗಳ ತಗೈಯಲ್ ಅಮಿತೋ ಸಾವಿಂದಿಯ. ಅನುಜರ ಪರಿನೋಯಿಪುದ ಧರುವೆ ಧರ್ಮ ಜಗೆ. ಕೃಷ್ಣ ಇದರಿಂದ ಘೋರ ಪರಂಪರೆಗಳು ಸಂಭವಿಸಿದ್ರು ಸರಿ, ಸೃಷ್ಟಿಯೇ ಮಡುವಿನಲ್ಲಿ ಮುಳುಗಿ ಹೋದರೂ ಸರಿ, ನಾವಿದ್ಯಾವುದನ್ನು ಲೆಕ್ಕಿಸೆವು. ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾಕವಾಗಿ ಉಳಿಯಬೇಕಾದರೆ ಈ ಸಂಧಿಯು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ, ಅರ್ಜುನ. ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದಂತೆ ತೋರಿದರು. ಅಂತರಂಗದಲ್ಲಿ ಅವರ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಲಾರಂಭಿಸಿರುವುದು. ಅದನ್ನು ಶಮನ ಮಾಡಿಕೊಳ್ಳುವ ಶಕ್ತಿ ಇಲ್ಲದೆ ಹೀಗೆ ತವಕ ಪಡುತ್ತಿರುವರು. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಅಳಗೈವೋದೋ ಅಸಮತವೇ ನಗೆ. ಪರಮಾತ್ಮ, ಕಾಳಗೈವೋದೋ ಅಸಮತವೇ ನಗೆ. ಚಾಲಿಸಬೇಡೆನ್ನ ಬೇಡುವೆ ದೇವಾ. ಚಾಲಿಸಬೇಡೆನ್ನ ಬೇಡುವೆ ದೇವಾ. ಶಾಂತಿಯಿಂದಲೇ ರಾಜವ ಪಡೆವಾ. ಶಾಂತಿಯಿಂದಲೇ ರಾಜವ ಪಡೆವಾ. ಅಂದನು ಮಾಡೆಂದೋ ಬೇಡುವೆ ದೇವಾ. ಅಂದನು ಮಾಡೆಂದೋ ಬೇಡುವೆ ದೇವಾ.
ನಗುವ ಪಾಪದ ಫಲವೇಕೆ ಸಮರದಿಂದ ನಗುವ ಪಾಪದ ಫಲವೇಕೆ ಕದನವು ಬೇಡೆ ಮಗೆ ಓ ದೇವ ಕದನವು ಬೇಡೆ ಮಗೆ. ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ, ನನ್ನ ಸಮಸ್ತ ವಿಚಾರವೂ ಅರಿತ ಪ್ರಭು ನೀನು, ನಿನ್ನ ಚಿತ್ತವಿದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಬೇಕು. ಈ ನನ್ನ ತಂಗಿ ದ್ರೌಪದಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದಲೇ ಸಕಲರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಬೇಕು. ಪರಮಾತ್ಮ, ನಿನ್ನ ಇಷ್ಟದಂತೆ ಮಾಡು ದೇವ. ತಂಗಿ, ಧರ್ಮಪುತ್ರರ ಮಾತನ್ನು ಕಟ್ಟಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ತಮ್ಮಲ್ಲಿ ಸೆರಗೊಡ್ಡಿ ಬೇಡುವೆನು ಅಣ್ಣ. ಚಿಂತೆ ಪಡದಿರು ನೀನೆ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದೇ ಚಿಂತೆ ಪಡದಿರು ನೀ. ತಂಗಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಮರೆವೆನೆ ನಿನ್ನನು ಮುರವೈರಿ. ಹೌದು, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಮರೆವೆನೆ ನಿನ್ನನು ಮುರವೈರೆ. ನೀನಸು ನಗೋತಿರೆ ಎನ್ನ ಮನಕ್ಕೆ ಶಾಂತಿ. ನೀನಸು ನಗೋತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಹೆ ವಿಶ್ರಾಂತಿ. ತಂಗಿ, ನಿಮ್ಮ ಏಳಿಗೆಗಾಗಿಯೇ ಮರೆತಿಹೆ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದ ನಿಶ್ಚಿಂತೆಯಿಂದಿರು. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದೇ ಚಿಂತೆ ಪಡದಿರು. ಪಾಂಡವ ಕೀರ್ತಿ ಮದಿಸಿದ ಕೌರವನ ಮೂಲವ ಸಮ್ಮರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸೆ. ಮದಿಸಿದ ಕೌರವನ ಮೂಲವ ಸಮ್ಮರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸೆ. ನಿನ್ನಯ ಮನದ ಬೇಗೆಯನ್ನು ನೀಗಿಸೆ. ನಿನ್ನಯ ಮನದ ಬೇಗೆಯನ್ನು ನೀಗಿಸೆ. ಸರ್ಪ ಲಾಂಛನನ್ನ ದರ್ಪ ಮುರಿವೆ ಕಪಿಧ್ವಜದ ದಿಗ್ವಿಜಯದಿ ಮೆರೆಸಿವೆ. ಸರ್ಪ ಲಾಂಛನ ದರ್ಪ ಮುರಿಯುವೆ ಕಪಿಧ್ವಜವ ದಿಗ್ವಿಜಯದಿ ಮೆರೆಸಿವೆ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದೇ ಚಿಂತೆ ಪಡದಿರು ನೀ. ಮನದಳು ಚಿಂತೆ ಪಡದಿರು ನೀ ಸದೆಯಳ ಚಿಂತೆ ಪಡದಿರು ನೀ. ದ್ರೌಪದಿ, ಸಹೋದರಿ ಅಗ್ನಿಸುತ್ತೆ ಅಣ್ಣ, ದ್ರುಪದ ನರೇಂದ್ರ ನಂದಿನಿ, ನೀನು ಚಿಂತಿಸಬೇಡಮ್ಮ. ನಾನು ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗಿ ಆತನ ಕೋಪವನ್ನು ಸರ್ವ ಪ್ರಕಾರದಿಂದಲೂ ಕೆರಳಿಸಿ ಯುದ್ಧವನ್ನೇ ನಿಶ್ಚಯಿಸಿಕೊಂಡು ಬರುವೆನು. ಆದರೆ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು. ನಾನಿನ್ನು ಬರಲೇ? ಹಾಗೆ ಆಗಲಿ ಅಣ್ಣ.